गुड मॉर्निंग माय डियर स्टूडेंट्स। ओम असतोम सद्गमय समसोम ज्योतिर्गमय मृत्योर्म अमृतं गमय। ओम शांति शांति शांति। वक्रतुंडा महाकाय सूर्यकोटि समर्प्रभा निर्विघ्नं कुरु मे देवो सर्वकार्यसु सर्वदा। गुरु ब्रह्मा गुरु विष्णु गुरु देवो महेश्वरा गुरु साक्षात् परब्रह्मा तस्मै श्री गुरुवे नमः। ओम शांति। गुड मॉर्निंग माय डियर स्टूडेंट्स। Today I am going to take a class on class grade 1, this is class 1, the lesson number 3, food. For class 1, grade 1, the lesson number 3 of EVS, Environmental Studies, lesson number 3, food. Lesson number 3, food. What do you mean by food? We eat food every day. Different kinds of food we eat. Okay? Why we eat? Have you ever knew? Why we eat? Whether all things eats food, okay? Why we only eat food? What kind of energy that food going to give us? Okay, have you thought of this? No, right? You eat fruits, vegetables, pulses, cereals, nuts. Okay, from the cereals you may be getting chapati, puri, roti, right? These are all things you are going to eat, right? But have you ever know why we eat food? Okay, just you are eating the food. Okay, whenever you feel hungry, you eat food. Okay, that's it, right? Now here in this lesson we should know why we eat, how we eat, the morning what we eat, what it is called, afternoon what we eat, what it is called, and in night what we eat, that why what we call it as, right? And what kind of food will give you what kind of food, what kind of food will give us what kind of energy. That's all we are going to know about. And we are going to know about what is the importance of cereals, what is the importance of pulses, what is the importance of nuts, what is the importance of milk and milk products, and what is the importance of eggs, and what is the importance of fruits, and what is the importance of meat. Okay guys, shall we start? Shall I start you the lesson? That is called third lesson, food. Food. Say food. Alright, let's start. Complete the names of these food items. Here, complete the names of these food items. We eat, we know the names of food. This is banana, complete with spellings. Eggs, complete by spellings. Carrot, complete by spellings. Milk, complete by spellings. Banana, eggs, carrot and milk. Okay, so just you have to complete the names of food items. Alright, this is banana, these are eggs, this is carrot and this is milk, glass of milk. Okay, alright, let's read the lesson right now. See here, let's read the lesson. We all need food to live and grow.
Why we need food? We need food to live and grow. ಬದುಕಲಿಕ್ಕೆ ಮತ್ತು ಬೆಳಿಲಿಕ್ಕೆ ವಿ ನೀಡ್ ಫುಡ್, ಬದುಕಕ್ಕೆ ಮತ್ತೆ ಬೆಳೆಯಕ್ಕೆ. ಆಲ್ರೈಟ್, ವಿ ಆಲ್ ನೀಡ್ ಫುಡ್ ಟು ಲೈಫ್ ಅಂಡ್ ಗ್ರೋ. ಸೊ ವಾಟ್ ಹ್ಯಾಪನ್ಸ್ ಇಫ್ ಯು ವಾಂಟ್ ಈಟ್ ಫುಡ್? ವಿ ಫೀಲ್ ಹಂಗ್ರಿ ಅಂಡ್ ವಿ ಸ್ಟಾರ್ಟ್ ಗೆಟಿಂಗ್ ವೀಕ್. ಹೆನ್ಸ್ ವಿ ನೀಡ್ ಅ ಫುಡ್ ಅಂಡ್ ವಿ ನೀಡ್ ಟು ಗ್ರೋ. ವಿ ನೀಡ್ ಟು ಗ್ರೋ ಮೀನ್ಸ್ ನಾವು ಬೆಳಿಬೇಕು. ಫಾರ್ ಎಕ್ಸಾಂಪಲ್, in the last year your height is around 3 feet and this year your height is 3.2. that is growth. Belibekala, that is growth. Right, we all need food to live and grow. It makes us what makes us? Food makes us strong and healthy. What makes us strong and healthy? Food. It makes us strong and healthy and gives us energy or power to work and play. What gives us energy? Food gives us energy. Okay, what makes us strong and healthy? Food makes us food makes us strong and healthy. If you want to work and if you want to play, we need energy. From the food, we get energy. We get energy to work and play. Work and play. Okay? We all need food to live and grow. We all need food to live and grow. It makes us strong and healthy. It makes us strong and healthy and gives us energy or power to work and play. Energy or power to work and play. Okay? Alright. We eat 3 main meals in a day. How many meals we eat in a day? Minimum 3 meals in a day. That's called morning, afternoon and night. Okay? Right. We eat 3 main meals in a day. Breakfast in the morning, lunch in the afternoon and dinner at night. Dinner at night. The food what we eat in the morning is called breakfast. Is called breakfast. Okay? Next is the lunch in the afternoon, and the food what we eat in the afternoon is called lunch, and the food what we eat at night is called dinner. Is called dinner. We eat 3 main meals in a day: breakfast in the morning, lunch in the afternoon and dinner at night. See, at morning around 7 or 8 o'clock we have our breakfast. Around 12 o'clock we have our lunch. At around, again same, at 8 o'clock we have our dinner. We have our dinner. Breakfast, lunch and dinner. Okay? Breakfast, lunch and dinner. Morning eating is called breakfast. Afternoon eating is called lunch. Night eating is called dinner. Okay? Alright? Okay, now where do we get our food from? Right, we eat food. Where do we get? We get from the market. We get from the shopkeeper. Is that your answer? Yes, I know that is your answer, but it is not true. So that shopkeeper are in the market, that is the medium where we buy. Retailer or wholesaler. From that we are going to buy the food, but he is not going to grow it. Okay, what gives us food? Okay, right, where do we get food? We get our food from, where does our food comes from? Both plants and animal
animals give us food? Where does our food come from? Where does our food come from? Both plants and animals give us food. Both plants and animals give us food. Okay. The types of foods are cereals, pulses, fruits, vegetables, and nuts come from plants. Cereals, pulses, fruits, vegetables, and nuts come from plants. Here, wheat, this is wheat, godi, these are rice, akki, this is peas and the green peas. How the? Right. These are pulses, beans, dal. Okay. And potatoes, peas, brinjal, carrot are some types of vegetables. And fruits, mango, orange, grapes, apple are different, another types of fruits. Okay. So these we get from plants as well as animals. Okay. We will learn step by step. Cereals, pulses, fruits, vegetables, and nuts come from plants. Wheat and rice are some types of cereals. Beans, peas, and dals are called pulses. Okay? Here, beans, peas, dals are called pulses, and these are called cereals. Akki, godi, jola, ragi, ukella navu cereals anta karitivi. Kaalugalu bere. Peas, beans, and dal, beans, etc. are called pulses. Okay, let's move on. These food we get from plants. Gidadinda barutte. Gida, andre gida, mara, sand mara, ivella sand ella irutala. So, adrinda barutte. Plants inda barutte. Alright, next. Potatoes, peas, brinjals, and carrots are some types of vegetables. See, potatoes, peas, brinjal, carrot. Potato, peas, brinjal, carrot. Other than this vegetable, you are familiar with more vegetables are capsicum, cabbage, green chili, red chili, tomato, right? Bottle guard, right? Fridge guard, etc. You are familiar with the different types of vegetables, right? That we have learned in the previous class. So here are some examples of vegetables are potatoes, peas, brinjal, carrot. Okay? And here some types of fruits. Mangoes, oranges, grapes, and apples are some types of fruits. Mango, orange, grapes, apple. Mango, apple, grapes. Mango, orange, grapes, apple. And we are familiar with some types of fruits. More fruits are banana, right? Fig, guava, pomegranate, custard apple, cherry, pumpkin, right? Cherry, etc. We are familiar with different types of fruits. See here. Mangoes, oranges, grapes, and apples are some types of fruits. Okay? Right? Next. We get milk, honey, eggs, fish. We get milk, honey, eggs, fish, and meat from animals. We get milk, fish, eggs, chicken, and honey we get from animals. We get milk from cow and buffalo, fish from fish curry or fish fry we get from fish, eggs from the hen, alright, chicken from the chicken from the hen. Okay? Alright. So, we get milk, honey, eggs,
fish and meat from animals. Meat, chicken, and we get meat from goat also. Okay, goat or sheep. We get milk, honey, eggs, fish, and meat from animals. Milk, fish, eggs, and chicken. These we get from animals. We get from animals. Okay, animals in the siktakanta food. Hal kuditivi, halu, masuru, tuppa, hal in the ne, ivella baruthe. These are called milk products. Cheese, paneer. Okay, these we get from milk. Fish, or fish fry, or fish fries, fish curry, etc. Eggs, we get from egg, and hen also, and chicken from hen, chicken. Right. Next is, let's check. Do we get apple from plant? Yes. Where do we get apple from? We get apple from plants. Do we get rice from animals? No. We get rice from again the plants. Okay. By eating different kinds of food like pulses, cereals, vegetables, fruits, milk, egg will give us energy and good health. It makes us strong and healthy. To keep our body strong and healthy, we must eat cereals, pulses, nuts, fruits, vegetables, and milk products, egg and egg items. Okay? Alright. Let's do some activity here. Color the brinjal with the given below. Color the vegetable given below and write its name. This is brinjal. Brinjal color is purple. What's the color of the brinjal? Purple. You have to color this with purple color. Okay, purple color. Will you do it? Okay. Color this vegetable given below and write its name. This is called brinjal. Color it with a purple color. Will you do it? Okay, that's good. Next is, we need different kinds of food. As I told you, we need different kinds of food. Okay, we eat cereals, pulses, nuts, fruits, vegetables, milk, milk product, and chicken, meat, and eggs. We need different kinds of food. Okay, what are the different kinds of food we need? What the different kinds of food gives us? Let's check. We need different kinds of food. Different. Andra vivida talegalu. Bere varieties of food agantara. Different kinds of food. Okay. We need to eat different kinds of food to stay. Healthy. Pulses, milk, eggs, and meat help us to grow. Chennag belibekondre, we must eat pulses, milk, we must drink milk, we must eat eggs and meat help us to grow. Chennag high to healthy belibekondre, we should eat pulses, milk, eggs, and meat help us to grow. We need to eat different kinds of food to stay healthy. Pulses, milk, eggs, and meat help us to grow. Okay. Next. Fruits, vegetables, and nuts keeps us healthy. They protect us from illness. If you want to stay away from all your illnesses, maybe immediate attack of viral fevers, body pain, headaches, any different kinds of illnesses, they are called illnesses. Roga, rujinikalu barabardu andre,
we should eat fruits and vegetables. They are called as a protective food. They protect us from the getting ill, getting sick. Okay, fruits, vegetables and nuts keeps us healthy. They protect us from illnesses. They protect us from illnesses. Okay, right. Chapati, rice, sugar, bread and butter give us energy. What are the energy giving food? Chapatis, rice, sugar, bread and butter give us energy. Chapatis, rice, sugar, bread and butter give us energies. Okay, all right. So next is curd or yogurt, butter, ghee, paneer, cheese are made from milk. These are known as milk products. Milk and milk products are good for the health of our bones. ನಮ್ಮ ಎಲುಬುಗಳಿಗೆ ಹಾಲು ಮತ್ತು ಹಾಲಿನ ವಿವಿಧ ಪ್ರಾಡಕ್ಟ್ಸ್, ವಿವಿಧ ಅದರಿಂದ ಮಾಡಿರ್ತಕ್ಕಂಥ ಬೇರೆ ಬೇರೆ ಮೊಸರು, ಬೆಣ್ಣೆ, ತುಪ್ಪ, ಪನೀರು, ಚೀಸು ಇವೆಲ್ಲ ನಮಗೆ ಬೋನ್ಸ್ ಸ್ಟ್ರಾಂಗ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ರೈಟ್. ಕರ್ಡ್ ಆರ್ ಯೋಗರ್ಟ್ ಬಟರ್, ಘೀ, ಪನೀರ್ ಆಂಡ್ ಚೀಸ್ ಆರ್ ಮೇಡ್ ಫ್ರಮ್ ಮಿಲ್ಕ್. ದೀಸ್ ಆರ್ ನೋನ್ ಆಸ್ ಮಿಲ್ಕ್ ಪ್ರಾಡಕ್ಟ್ಸ್. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಆರ್ ಗುಡ್ ಫಾರ್ ದಿ ಹೆಲ್ತ್ ಆಫ್ ಅವರ್ ಬೋನ್ಸ್. ದ ಬಟರ್, ಘೀ, ಚೀಸ್ ಅಂಡ್ ಕರ್ಡ್. ದಿಸ್ ಇಸ್ ಬಟರ್, ಘೀ, ಚೀಸ್ ಅಂಡ್ ಕರ್ಡ್ ಆರ್ ಗುಡ್ ಫಾರ್ ಅವರ್ ಬೋನ್ಸ್. ಬೋನ್ಸ್ ಅಂದ್ರೆ ಎಲುಬುಗಳಿಗೆ, ನಮ್ಮ ಕೈಯಲ್ಲಿ, ಕಾಲಲ್ಲಿ, ನಮ್ಮ ಬಾಡಿನಲ್ಲಿ 706 ಬೋನ್ಸ್ ಇರುತ್ತೆ. 206 ಸ್ಮಾಲ್ ಅಂಡ್ ಲಾರ್ಜ್ ಬೋನ್ಸ್ ಇರುತ್ತೆ ಬಾಡಿಯಲ್ಲಿ. ದಟ್ ವಿ ಹ್ಯಾವ್ ಲರ್ನ್ಡ್ ಆಲ್ ಅಬೌಟ್ ಮೈಸೆಲ್ಫ್ ಇನ್ ದ ಕ್ಲಾಸ್, ಆಲ್ ಅಬೌಟ್ ಮೈಸೆಲ್ಫ್ ದಟ್ ಯು ಹ್ಯಾವ್ ಸ್ಟಡೀಡ್. ಆ ಎಲ್ಲ ಬೋನ್ಸ್ಗೆ ಸ್ಟ್ರೆಂತ್, ಅವೆಲ್ಲ ಬೋನ್ಸ್ ಸ್ಟ್ರಾಂಗ್ ಆಗಿರಬೇಕು ಅಂದ್ರೆ ವಿ ಶುಡ್ ಈಟ್ milk and milk products. Okay guys, butter, ghee, cheese and curd keeps our bones strong. Okay, it's interesting. Cows and buffalo are not only the animal that gives us milk. Some people drink and use the milk of goat and camels and axe. Goats, camels and axe also give the milk, but it's not in the large quantity. We get large quantity of milk from the cows and buffaloes, but some people drink the milk of goat, milk of goats, camels and axe. Okay, kurinu hal kodutte, ontenu hal kodutte, axe kudanu hal kodutte, but they are in a very small quantity. Okay, ಎಲ್ಲಿ ಈ ಅನಿಮಲ್ಸ್ ಅವೈಲೇಬಲ್ ಇಲ್ಲೋ ಆ ಜಾಗದಲ್ಲಿ ಆ ಹಾಲು ಕೂಡ ಯೂಸ್ ಮಾಡ್ತಾರೆ. ದಟ್ ಇಸ್ ಗೋಟ್ ಅಂಡ್ ಕೆಮಲ್ ಮಿಲ್ಕ್ಸ್ ಆರ್ ವೆರಿ ಗುಡ್ ಫಾರ್ ಹೆಲ್ತ್. ಕುರಿ ಬೇರೆ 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 ತಪ್ಪಲನ ತಿನ್ನುತ್ತೆ. ಆ ತಪ್ಪಲ ತಿಂದು ಆ ತಪ್ಪಲಿರೋ ಎಲ್ಲ ಸತ್ವನ ಆ ಕುರಿಯಲ್ಲಿರುತ್ತೆ. ಹಾಗಾಗಿ ಆ ಕುರಿ ಹಾಲು ಕ್ಯಾನ್ ಬಿ ಯೂಸ್ಡ್ ಆಸ್ ಮೆಡಿಸಿನ್. ಮೆಡಿಸಿನಲ್ಲಿ ಕೆಲವೊಂದು ಆಯುರ್ವೇದ ಮೆಡಿಸಿನಲ್ಲಿ ಆ ಕುರಿ ಹಾಲು ಜೊತೆ ಆ ಆಯುರ್ವೇದ ಮೆಡಿಸಿನ್ ತಗೊಂಡ್ರೆ ಇಟ್ ಇಸ್ ಗುಡ್ ಫಾರ್ ಹೆಲ್ತ್. ಓಕೆ, ಈವನ್ ಕುರಿ ಹಾಲು ಬಹಳ ಹೀಟು ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಕುಡಿಬೇಕು ಆವಾಗಾವಾಗ ಸಿಕ್ಕರೆ. ಓಕೆ, ರೈಟ್. ವಾಟರ್ ಈಸ್ ಇಂಪಾರ್ಟೆಂಟ್ ಟು ನೀರು ಕೂಡ ಅಷ್ಟೇ ಇಂಪಾರ್ಟೆಂಟ್. ಫುಡ್ ಎಷ್ಟು ಇಂಪಾರ್ಟೆಂಟ್ ಇದೆನೋ ಅಷ್ಟೇ ಇಂಪಾರ್ಟೆಂಟ್ಸು
now water kuda kodabeku. Water is also a very important too, right? Our body also needs water. More than around 70% of our body is made up of water. ಹೌದಾ? ನಮ್ಮ ಬ್ಲಡ್ ಏನಿರುತ್ತೆ, ವಾಟರ್ ಇರುತ್ತೆ. ಆ ವಾಟರ್ ಇರೋದ್ರಿಂದನೇ ಎಲ್ಲ ಕೆಲಸ ಸುಗಮವಾಗಿ ಆಗ್ತಾ ಇದೆ. ಕೈ ಕಾಲು ಮೂಮೆಂಟ್ ಆಗ್ತಾ ಇದೆ ಬ್ಲಡ್ ಇರೋದ್ರಿಂದ, ಹೌದಾ? ಅಲ್ಲಿ ಫ್ಲಶ್ ಇರೋದ್ರಿಂದ, ಬೋನ್ಸ್ ಜಾಯಿಂಟ್ಗಳು ಇರೋದ್ರಿಂದ ನಮ್ಮ ಬಾಡಿ ಮೂಮೆಂಟ್ ಆಗ್ತಾ ಇದೆ, ರೈಟ್? ನಮ್ಮ ಬಾಡಿಯಲ್ಲಿ ರಕ್ತ ಪ್ರಮಾಣ ಚೆನ್ನಾಗಿರಬೇಕು ಅಂದರೆ ವಿ ನೀಡ್ ವಾಟರ್, ಆಕ್ಸಿಜನ್, ರೈಟ್? ಅವರ್ ಬಾಡಿ ಆಲ್ಸೋ ನೀಡ್ಸ್ ವಾಟರ್. We must drink at least 6 glasses of water every day. Daily, minimum 6 glasses of water. Andre, approximately 1.5 liter per day per person. Okay? Daily, neer kudide irabardu. Long time, neer kudide irabardu. Every 1 hour, 1.5 hour, adu thrust agli bidli. Svalpa neer kudibeku. Bayina onagak bidabedi. Taita, eshtu neer kudithiri, ashtu chenagirutte. Okay? ಹಾಗೆ ವಾರ್ಮ್ ವಾಟರ್, ನೋ ಕೋಲ್ಡ್ ವಾಟರ್. ಕೊರೋನಾ ಎಲ್ಲರಿಗೆ ಕಲಿಸಿದೆ ವಾರ್ಮ್ ವಾಟರೇ ಕುಡಿಬೇಕು ಅಂತ. ಗೋಲ್ಡ್ ವಾಟರ್ ಈಸ್ ಹಾರ್ಮ್ಫುಲ್ ಫಾರ್ ಯುವರ್ ಬೋನ್ಸ್, ಗೊತ್ತಾ? ಕೋಲ್ಡ್ ವಾಟರ್ ಹಾರ್ಮ್ಫುಲ್ ಫಾರ್ ಯುವರ್ ಇಂಟರ್ನಲ್ ಆರ್ಗನ್ಸ್. ಹೊಟ್ಟೆಯಲ್ಲಿರ್ತಕ್ಕಂಥ ಲಂಗ್ಸು, ಕಿಡ್ನಿ ಕೂಡ ಕೋಲ್ಡ್ ವಾಟರ್ ಒಳ್ಳೇದಲ್ಲ. ಓಕೆ, ಇಫ್ ಯು ಡ್ರಿಂಕ್ ವಾರ್ಮಾರ್ ಬಿಟ್ ಸ್ವಲ್ಪ ಪ್ರಮಾಣದಲ್ಲಿ ಹಾಟ್ ವಾಟರ್ ಇದ್ರೂ ಕೂಡ ಒಳ್ಳೇದೇ, ರೈಟ್? ಲೈಕ್ ನಮ್ಮ ಮೌತ್ ಅಲ್ಲಿ ಸಾಕಷ್ಟು ಬ್ಯಾಕ್ಟೀರಿಯಸ್ ಅಂಡ್ ವೈರಸಸ್ ನಾವು ಏನೋ ತಿಂದಾಗ ಇಲ್ಲಿಂದ ಹೋಗ್ಬೇಕಾದ್ರೆ ಗಾಳಿಯಿಂದ ಇಲ್ಲಿಂದ ಬರುತ್ತೆ. ಸ್ವಲ್ಪ ನೀರಲ್ಲಿ ಕೂಡ ಕಂಟಾಮಿನೇಷನ್ ಇದ್ರೂ ಕೂಡ ಸ್ವಲ್ಪ ಬಾಯ್ಲ್ ಮಾಡಿ, ಸ್ವಲ್ಪ ಇದನ್ನ ಮಾಡಿ, ಬಿಸಿ ಮಾಡಿ ಕುಡೀರಿ. ಅಲ್ಲಿ ಬಿಸಿ ಮಾಡಿದ್ರೆ ಆ ಟೆಂಪರೇಚರ್ಗೆ ಒಳಗಿರ್ತಕ್ಕಂಥ ವೈರಸಸ್ ಕೂಡ ಹೋಗುತ್ತೆ, ನಮ್ಮ ಬಾಯಲ್ಲಿ ಕೂತಿರ್ತಕ್ಕಂಥ ವೈರಸ್ ಕೂಡ ಡೆತ್ ಆಗ್ಬಿಡುತ್ತೆ, ತಿಳಿತಾ? ಹಾ, ಕುಡಿಯೋದ್ರಿಂದ ನಮ್ಮ ಬೋನ್ಸಿಗೆ ಕೂಡ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ಬಿಸಿ ನೀರು ಕುಡಿಯೋದ್ರಿಂದ ನಮಗೆ ಈವನ್ ಹೆಲ್ತ್ಗೆ ಒಳ್ಳೆಯದು, ರೈಟ್? ವಾಟರ್ ಈಸ್ ಇಂಪಾರ್ಟೆಂಟ್ ಟು ಅವರ್ ಬಾಡಿ, ಆಲ್ಸೋ ನೀಡ್ಸ್ ವಾಟರ್. ವಿ ಮಸ್ಟ್ ಡ್ರಿಂಕ್ ಅಟ್ ಲೀಸ್ಟ್ 6 ಗ್ಲಾಸಸ್ ಆಫ್ ವಾಟರ್ ಎವ್ರಿ ಡೇ. ಡೈಲಿ ನಾವು 6 ಗ್ಲಾಸಸ್ ಆಫ್ ವಾಟರ್ ಕುಡಿಬೇಕು. ಓಕೆ, ಮಾಡ್ತೀರಾ? ನೆಕ್ಸ್ಟ್, ಹೌದು, ತಿನ್ನೋದು ಕುಡಿಯೋದು ಎಲ್ಲ ಹೇಳಿದೆ, ಹೆಂಗ್ ತಿನ್ಬೇಕು, ಹೆಂಗ್ ಕುಡಿಬೇಕು, ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು, ಎಷ್ಟು ಪ್ರಮಾಣದಲ್ಲಿ ಕುಡಿಬೇಕು? ಹಾಗೆ ತಿನ್ಬೇಕಾ? ಕೈಕಾಲು ತೊಳೆದೇ ತಿನ್ಬೇಕಾ? ಚೀವ್ ಮಾಡ್ಲಾರ ತಿನ್ಬೇಕಾ? ನುಂಗಬೇಕಾ? ಹೆಂಗೆ? ದೇ ಆರ್ ಸಮ್ ಗುಡ್ ಈಟಿಂಗ್ ಹ್ಯಾಬಿಟ್ಸ್. ಹೌದಾ? ಸ್ಕೂಲಲ್ಲಿ ಡೈಲಿ ಪ್ರೇಯರ್ ಮಾಡಿಸ್ಬೇಕಾದ್ರೆ ಹೇಳಿರ್ತೀವಿ ನಿಮಗೆ, ಗುಡ್ ಈಟಿಂಗ್ ಹ್ಯಾಬಿಟ್ಸ್ ಹೇಳಿರ್ತೀವಿ. ನೆನಪಿದೆಯಾ? ಸೊ ಅದೇ ಇಲ್ಲಿ ಪುಸ್ತಕದಲ್ಲಿ ಬಂದಿರೋದು. ಪುಸ್ತಕದಲ್ಲಿ ಪುಸ್ತಕಕ್ಕಷ್ಟೇ, ನೋಟ್ ಬುಕ್ ಅಷ್ಟೇ ಸೀಮಿತವಾಗಿ ಓದೋದು ಬರೆಯೋದು ಬೇಕಿಲ್ಲ. ಎಷ್ಟು ಪುಸ್ತಕದಲ್ಲಿ ಇದೆ ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಒಳ್ಳೆ ಫುಡ್ ತಿನ್ಬೇಕು, ಟೈಮ್ಲಿ ಫುಡ್ ತಿನ್ಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಮತ್ತೆ ಫ್ರೆಶ್ ವೆಜಿಟೇಬಲ್ಸ್, ಫ್ರೆಶ್ ಫ್ರೂಟ್ಸ್, ಕೈಕಾಲು ಚೆನ್ನಾಗಿ ತೊಳೆದು, ಬಾಯಿನ ಚೆನ್ನಾಗಿ ತೊಳೆದು ತಿನ್ಬೇಕು. ತಿನ್ಬೇಕಾದ್ರೆ ಮಾತಾಡಬಾರ್ದು, ತಿನ್ಬೇಕಾದ್ರೆ ಮಾತಾಡಬಾರ್ದು, ತಿನ್ಬೇಕಾದ್ರೆ ಒಂದು ತುತ್ತು ಬಾಯಲ್ಲಿ ಹಾಕಿದಾಗ ಚೆನ್ನಾಗಿ ಚೀವ್ ಮಾಡಬೇಕು. ಚೀವ್ ಅಂದ್ರೇನು? ಮೆಲಿಬೇಕು. ಆ ಚೀವ್ ಮಾಡೋದ್ರಿಂದ ಆ ಫುಡ್ ಚೆನ್ನಾಗಿ ಬ್ರೇಕ್ ಡೌನ್ ಆಗಿ ಹೊಟ್ಟೆ ಕಳಿಸುತ್ತೆ. ಹಾಗೆ ಗಪ ಗಪ ತಿನ್ಬಿಟ್ರೆ ಹಾಗೆ ಹೊಟ್ಟೆ ಕಳಿಸುತ್ತೆ, ಹೊಟ್ಟೆ ಪೇನ್ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ, ಡೈಜೆಷನ್ ಪ್ರಾಪರ್ ಆಗಿ ಆಗೋದಿಲ್ಲ. ಹೊಟ್ಟೆಯಲ್ಲಿ ಹಲ್ಲಿದೆನಾ? ಹಲ್ಲೆಲ್ಲಿದೆ? ಬಾಯಲ್ಲಿ. ಮೆಲಿಬೇಕಾದದ್ದೆಲ್ಲಿ? ಬಾಯಲ್ಲಿ, ರೈಟ್? ನಿಮ್ಗೆ ಫುಡ್ ಮ್ಯಾಕ್ಸಿಮಮ್ ಡೈಜೆಷನ್ ಆಗೋದು ಬಾಯಲ್ಲಿ, ಗೊತ್ತಾ? ಬಾಯಲ್ಲಿ ನಿಮ್ಮ ಎನ್ಝೈಮ್ಸ್ ಇರೋದ್ರಿಂದ ಅಲ್ಲೇ ನಿಮಗೆ ಜಾಸ್ತಿ ನಿಮ್ಗೆ ಡೈಜೆಷನ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಚೀವ್ ಮಾಡಬೇಕಾದದ್ದೆಲ್ಲಿ? ಮೌತ್, ಬಾಯಲ್ಲಿ ಚೀವ್ ಮಾಡಬೇಕು, ರೈಟ್? ಆಮೇಲೆ ಚೆನ್ನಾಗಿ ಮೆಲ್ದು ಸ್ಮಾಲ್ ಪೀಸಸ್ ಇಂದ ಒಳಗಡೆ ಹಾಕಿದ್ರೆ ಹೊಟ್ಟೆಯಲ್ಲಿ, ಸ್ಟಮಕ್ ಅಲ್ಲಿ ಆಸಿಡ್ ಇರುತ್ತೆ, ಅದನ್ನು ನಿಮ್ಗೆ ಡೈಜೆಷನ್ ಈಸಿಲಿ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಆರ್ ಅದರ್ವೈಸ್ ಇಟ್ಸ್ ಅ ವೇಸ್ಟ್. ಇಷ್ಟು ಕ್ವಾಂಟಿಟಿ ತಿನ್ನೋದು ಇಂಪಾರ್ಟೆಂಟ್ ಅಲ್ಲ, ಸ್ವಲ್ಪ ತಿನ್ಬೇಕು, ಚೆನ್ನಾಗಿ ತಿನ್ಬೇಕು, ಮೆಲ್ದು ಮೆಲ್ದು ತಿನ್ಬೇಕು.
ಎಷ್ಟು ತಿಂತೀರಿ ಅನ್ನೋದು ಇಂಪಾರ್ಟೆಂಟ್ ಇಲ್ಲ, ಎಷ್ಟು ಅರಗಿಸ್ಕೋತೀರಿ ಅನ್ನೋದು ಇಂಪಾರ್ಟೆಂಟ್. ತಿಳಿತಾ, ನೀವು ತಿಂದಾಗ ಅದು ಚೆನ್ನಾಗಿ ಅರಗಬೇಕು, ವೇಸ್ಟ್ ಆಗಬಾರ್ದು. ತಿಳಿತಾ? ಓಕೆ. ಆವಾಗ ವಿ ಹ್ಯಾವ್ ಟು ಫಾಲೋ ಸಮ್ ಗುಡ್ ಈಟಿಂಗ್ ಹ್ಯಾಬಿಟ್ಸ್. ಗುಡ್ ಈಟಿಂಗ್ ಹ್ಯಾಬಿಟ್ಸ್, ಸಿ, ಪಪ್ಪ ಆಪಲ್ ತರ್ತಾರೆ, ಗ್ರೇಪ್ಸ್ ತರ್ತಾರೆ, ಮ್ಯಾಂಗೋ ತರ್ತಾರೆ, ಹಾಗೆ ತಂದ್ಬಿಟ್ಟು ಆ ಬ್ಯಾಗ್ ಇಂದ ತಗೊಂಡ್ಬಿಟ್ಟು ಹಾಗೆ ಗಪ ಗಪ ತಿಂದ್ಬಿಟ್ರೆ ಏನಾಗುತ್ತೆ ಗೊತ್ತಾ? ಪ್ಲಾಂಟ್ ಇಂದ ನಿಮ್ ಕೈ ಸೇರಬೇಕಾದ್ರೆ ಇಟ್ ಹ್ಯಾಸ್ ಗೋ ಟ್ರಿಮೆಂಡಸ್ ಅಮೌಂಟ್ ಆಫ್ ಪ್ರೊಸೆಸ್, ಸಿಕ್ಕಾಪಟ್ಟೆ ಪ್ರೊಸೆಸ್ ಅಲ್ಲಿ ಹೋಗುತ್ತೆ. ಪ್ಲಾಂಟ್ ಇಂದ ಕೀಳ್ಬಿಟ್ಟು ಆ ಬ್ಯಾಗ್ ಬಂದ್ ತರ್ತಾನೆ, ತಂದ್ಬಿಟ್ಟು ಅಲ್ಲಿ ನಾವು ರೇಪ್ ಮಾಡಕ್ಕೆ ಅಂದ್ರೆ ಹಣ್ಣು ಮಾಡಕ್ ಹಾಕ್ತಾನೆ. ಹಣ್ಣು ಮಾಡಬೇಕಾದ್ರೆ ಕೆಲ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಅಲ್ಲಿ ಎಂತಿಂತ ಗೋಣಿಚೀಲನೋ ಮೇಗೆಂತಿಂತ ತಪ್ಪಲನ್ನೋ ಏನೋ ಹಾಕಿರ್ತಾರೆ, ಪ್ಲಸ್ ಕೆಮಿಕಲ್ಸ್ ಕೂಡ ಹಾಕಿರ್ತಾರೆ. ಅದನ್ನ ಮತ್ತೆ ರೈಪ್ ಅಂದ್ರೆ ಹಣ್ಣಾದಾಗ, ಸ್ವಲ್ಪ ಪ್ರಮಾಣದಲ್ಲಿ ಹಣ್ಣಾದಾಗ ಬಾಕ್ಸ್ ಅಲ್ಲಿ ತುಂಬುತ್ತಾರೆ. ಬಾಕ್ಸ್ ಅಲ್ಲಿ ತುಂಬಿಟ್ಟು ನಿಮಗೆ ಹೋಲ್ಸೇಲರ್ ಕಡೆ ಬರುತ್ತೆ ಫ್ರೂಟ್ಸ್. ಆ ಹೋಲ್ಸೇಲರ್ ಇಂದ ಮತ್ತೆ ಬಾಕ್ಸ್ ಎತ್ಬಿಟ್ಟು ರಿಟೇಲರ್ ಬರುತ್ತೆ. ಆ ರಿಟೇಲರ್ ಚೆನ್ನಾಗಿ ಅರೇಂಜ್ ಮಾಡಿ ಇಟ್ಟಿರ್ತಾನೆ, ಹೌದಾ? ಅಲ್ಲಿ ಕೂಡ ನೊಣ ಸಿಕ್ಕಾಪಟ್ಟೆ ಬ್ಯಾಕ್ಟೀರಿಯಾಸ್ ಆ ಫ್ರೂಟ್ಸ್ ಮೇಲೆ ಕೂತಿರುತ್ತೆ. ಆ ಫುಡ್ನ ತಂದು ಅಪ್ಪ ತಗೊಂಡ್ ಬರ್ತಾರೆ. ತಂದ್ಬಿಟ್ಟು ಹಾಗೆ ತಿಂದ್ರಿ ಅಂದ್ರೆ ಅಷ್ಟೆಲ್ಲ ನಿಮ್ ಹೊಟ್ಟೆಗೆ ಹೋಯ್ತು. ಅಷ್ಟೆಲ್ಲ ನಿಮ್ ಹೊಟ್ಟೆಗೆ ಹೋಗಿ ನೀವು ಫ್ರೂಟ್ಸು ವೆಜಿಟೇಬಲ್ಸ್, ಏ ಸರ್ ಹೇಳ್ಯಾರ, ಫ್ರೂಟ್ಸು ವೆಜಿಟೇಬಲ್ಸ್ ತಿನ್ನೋದ್ರಿಂದ ದೇಹಕ್ಕೆ ಒಳ್ಳೇದು, ಆರೋಗ್ಯ ಅಂತ ಹೇಳಿ ಆರೋಗ್ಯ ದೇಹಕ್ಕೆ ಆರೋಗ್ಯವಾಗಿರ್ತದೆ ಅಂತ ಹೇಳ್ಯಾರ. ಆದ್ರೆ ಅದೇ ರೀತಿ ವಿ ಹ್ಯಾವ್ ಟು ಫಾಲೋ ಸಮ್ ಗುಡ್ ಈಟಿಂಗ್ ಹ್ಯಾಬಿಟ್ಸ್. ಇದನ್ನ ಫಾಲೋ ಮಾಡಿದರೆ ಎಂತ ತಿಂದ್ರು ಕೂಡ ನೀವು ಆರಾಮ್ ತಪ್ಪೋದು ಮಾತ್ರ ಗ್ಯಾರಂಟಿ. ತಿಳಿತಾ? ಅದನ್ನ ಏನ್ ಮಾಡಬೇಕು ಅಂದ್ರೆ, ದ ಫುಡ್ ದಟ್ ಯು ಈಟ್ ಶುಡ್ ಬಿ ಕ್ಲೀನ್, ಫ್ರೆಶ್ ಅಂಡ್ ವೆಲ್ ಕುಕ್ಡ್. ಚೆನ್ನಾಗಿ ಕುಕ್ ಮಾಡಿರೋದು, ಕ್ಲೀನ್ ಮಾಡಿರೋದು, ಫ್ರೆಶ್ ಇರೋದು, ಮತ್ತೆ ಚೆನ್ನಾಗಿ ಕುಕ್ ಮಾಡಿರೋದು ಫುಡ್ ತಿನ್ಬೇಕು. ಏನೋ ಏನು ಎಲ್ಲಾನು ಫುಡ್ ಹೆಂಗಿರಬೇಕು ಅಂದ್ರೆ ಕ್ಲೀನ್ ಇರಬೇಕು, ಫ್ರೆಶ್ ಇರಬೇಕು, ಆಮೇಲೆ ವೆಲ್ ಕುಕ್ಡ್ ಇರಬೇಕು. ಎಲ್ಲ ಕೊಳತಾಗ ಟೊಮ್ಯಾಟೊ ತಿಂತೀರಾ? ತಿನ್ನಲ್ಲ. ಹಂಗೆ ಡರ್ಟಿ ಟೊಮ್ಯಾಟೊ ತಿನ್ಬಿಟ್ರೆ ನಿಮ್ ಹೊಟ್ಟೆಯಲ್ಲಿ ಸಿಕ್ಕಾಪಟ್ಟೆ ವೈರಸ್ ಬೆಳೆದ್ಬಿಟ್ಟು ನಿಮ್ಗೆ ಆರಾಮ್ ತಪ್ಪುತ್ತೆ. ಅದಕ್ಕೆ ಫುಡ್ ತಿನ್ಬೇಕಾದ್ರೆ ದ ಫುಡ್ ದಟ್ ಯು ಈಟ್ ಶುಡ್ ಬಿ ಕ್ಲೀನ್. ಕ್ಲೀನ್ ಅಂದ್ರೆ ಚೆನ್ನಾಗಿ ಇರಬೇಕು, ಸ್ವಚ್ಛ ಇರಬೇಕು, ಫ್ರೆಶ್ ಇರಬೇಕು, ಅಂಡ್ ವೆಲ್ ಕುಕ್ಡ್ ಇರಬೇಕು, ಚೆನ್ನಾಗಿ ಕುಕ್ ಮಾಡಿರೋದು, ರೈಟ್? ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಶುಡ್ ಬಿ ವಾಶ್ಡ್ ವೆಲ್ ಬಿಫೋರ್ ಈಟಿಂಗ್ ಅಂಡ್ ಕುಕಿಂಗ್. ನೋಡಿ, ಅಮ್ಮ ಹೇಳಬೇಕು, ಚೆನ್ನಾಗಿ ವೆಜಿಟೇಬಲ್ನ ವಾಶ್ ಮಾಡಿ. ನೋಡಿ, ಅದಕ್ಕೇನು ಕೆಮಿಕಲ್ಸ್ ಯೂಸ್ ಮಾಡಬೇಡಿ, ಒಳ್ಳೆ ಕ್ಲೀನ್ ವಾಟರ್ ಇದ್ರೆ ಸಾಕು. ಅದರಲ್ಲಿ ಸ್ವಲ್ಪ ಬೇಕಾದ್ರೆ ಬೇಕಿಂಗ್ ಸೋಡಾ ಯೂಸ್ ಮಾಡಬಹುದು. ಆ ಸ್ವಲ್ಪ ಲೈಕ್ ವೆಸಲ್ ಅಲ್ಲಿ ನೀರು ತಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಅದನ್ನ ಚೆಂದ ಅದರಿಂದ ತೊಳೆದ್ರೆ ಸಾಕು, ಅಲ್ಲಿರ್ತಕ್ಕಂಥ ಎಲ್ಲ ಬ್ಯಾಕ್ಟೀರಿಯಾಸು ಮತ್ತೆ ವೈರಸಸ್ಸು ವಾಶ್ ಆಗಿ ಹೋಗ್ಬಿಡುತ್ತೆ. ಆಮೇಲೆ ಕುಕಿಂಗ್ ಅಲ್ಲಿ ಕೂಡ ನೀವು ಅದನ್ನ ಹೀಟ್ ಮೇಲೆ ನೀವು ಮಾಡಬೇಕಾದಾಗ ಸಾಕಷ್ಟು ವೈರಸಸ್ಸು ಮತ್ತು ಅದರ ಜೊತೆ ಜೊತೆಗೆ ಸಾಕಷ್ಟು ವಿಟಮಿನ್ಸ್, ಮಿನರಲ್ಸ್ ಮತ್ತೆ ಅದರಲ್ಲಿ ಸಿಗ್ತಕ್ಕಂಥ ಪ್ರೋಟೀನ್ ಕೂಡ ಹಾಳಾಗ್ಬಿಡುತ್ತೆ. ಅದಕ್ಕೆ ಓವರ್ ಕುಕಿಂಗ್ ಆಲ್ಸೋ ಬ್ಯಾಡ್. ಓಕೆ, ವೆಲ್ ಕುಕ್ಡ್ ಇರಬೇಕು. ಓವರ್ ಕುಕಿಂಗ್ ಇರಬಾರ್ದು, ಅರ್ಧಂಬರ್ಧ ಕುಕ್ಡ್ ಇರಬಾರ್ದು. ತಿಳಿಯುತ್ತಾ? ಗೊತ್ತಾಯ್ತಾ? ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಶುಡ್ ಬಿ ವಾಶ್ಡ್ ವೆಲ್ ಬಿಫೋರ್ ಈಟಿಂಗ್ ಆರ್ ಕುಕಿಂಗ್. ತಿಳಿತಾ? ಅಡಿಗೆ ಮಾಡೋದಕ್ಕಿಂತ ಮುಂಚೆ, ತಿನ್ನೋದಕ್ಕಿಂತ ಮುಂಚೆ ಅದನ್ನ ಚೆನ್ನಾಗಿ ತೊಳಿ. ಈ ರೀತಿ ಚೆನ್ನಾಗಿ ತೊಳೆದ್ಬಿಟ್ಟು ತಿನ್ನೋದು, ಅಡಿಗೆ ಮಾಡೋದು ಉತ್ತಮ. ತಿಳಿತಾ? ನೆಕ್ಸ್ಟ್, ಈಟ್ ಯುವರ್ ಮೀಲ್ಸ್ ಅಟ್ ಅ ಫಿಕ್ಸ್ಡ್ ಟೈಮ್. ಅರ್ಲಿ ಮಾರ್ನಿಂಗ್ ಒಂದು ದಿವಸ 7 o'clock ಬ್ರೇಕ್ಫಾಸ್ಟ್ ಮಾಡದೆ, ನೆಕ್ಸ್ಟ್ ಡೇ 10 o'clock ಬ್ರೇಕ್ಫಾಸ್ಟ್ ಮಾಡದೆ, ಮಾರನೇ ದಿವಸ ಬ್ರೇಕ್ಫಾಸ್ಟೇ ಮಾಡಿಲ್ಲ, ಮಾರನೇ ದಿವಸ ಮತ್ತೆ 1 o'clock ಬ್ರೇಕ್ಫಾಸ್ಟ್ ಮಾಡಿದ್ರು, ಲಂಚ್ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟೆ ನಾನು. ಹಾಗಾದ್ರೆ ಇದು ಫಿಕ್ಸ್ಡ್ ಟೈಮ್ ಆದ್ರೆ ನಿಮ್ ಬಾಡಿ ಕೂಡ ಹಾಗೆ ಆಗಿಬಿಡುತ್ತೆ, ಮಂಕಡಿಂಕ. ತಿಳಿಯುತ್ತಾ? ನಿಮ್ ಬಾಡಿ ಚೆನ್ನಾಗಿರಬೇಕು, ನೀವು ಹೆಲ್ದಿ ಆಗಿರಬೇಕಂದ್ರೆ ಊಟ ಫಿಕ್ಸ್ಡ್ ಟೈಮಲ್ಲಿ ಮಾಡಬೇಕು. ಅರ್ಲಿ ಮಾರ್ನಿಂಗ್ ಬನ್ನಿ, 8 to 9 o'clock ಯು ಶುಡ್ ಹ್ಯಾವ್ ದ ಬ್ರೇಕ್ಫಾಸ್ಟ್. 12 to 2 o'clock ಮಧ್ಯದಲ್ಲಿ ವಿ ಶುಡ್ ಹ್ಯಾವ್ ಅವರ್ ಲಂಚ್. 7 to 8 o'clock ಅಲ್ಲಿ ನಾವು ಡಿನ್ನರ್ ಮುಗಿಸಿಬಿಡಬೇಕು. ಬಿಫೋರ್ ಗೋಯಿಂಗ್ ಟು ಬೆಡ್, 2 hours ಬಿಫೋರ್ ಗೋಯಿಂಗ್ ಟು, ಅಥವಾ ಮಿನಿಮಮ್ 1 hour ಬಿಫೋರ್ ಗೋಯಿಂಗ್ ಟು ಗೋ ಫಾರ್ ಬೆಡ್, ಹ್ಯಾವಿಂಗ್ ಡಿನ್ನರ್ ಇಸ್ ಗುಡ್.
ಡಿನ್ನರ್ ಆದ ತಕ್ಷಣ ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ರಿ ಅಂತಂದ್ರೆ ಅಗೇನ್ ಅಗೇನ್ ಇಟ್ ವಿಲ್ ಕಾಸಸ್ ಮೆನಿ ಡ್ಯಾಮೇಜಸ್ ಟು ಯುವರ್ ಬಾಡಿ. ತಿಳಿತಾ, ನಿದ್ದೆ ಮಾಡೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಅಥವಾ 7 ತಾಸು ಮೊದಲು ಡಿನ್ನರ್ ಮಾಡೋದು ಉತ್ತಮ. ತಿಳಿತಾ, ಬ್ರೇಕ್ಫಾಸ್ಟ್ ಎವ್ರಿ ಡೇ ಬಿಫೋರ್ 9 o'clock ಬ್ರೇಕ್ಫಾಸ್ಟ್ ಮಾಡಿಬಿಡ್ಬೇಕು. ಲಂಚ್ 12 o'clock ಇಂದ 2 o'clock ವರೆಗೂ ಲಂಚ್ ಮಾಡಿಬಿಡಬೇಕು. 7 o'clock ಟು 8 o'clock ಇಂದ ನೈಟ್ ನೀವು ಡಿನ್ನರ್ ಮಾಡಿಬಿಡಬೇಕು. ಈ ತರ ಒಂದು ಫಿಕ್ಸ್ಡ್ ಟೈಮ್ ಇಟ್ಕೊಂಡ್ರೆ ಯುವರ್ ಹೆಲ್ತ್ ವಿಲ್ ಬಿ ವೆರಿ ಗುಡ್, ಅದರ್ವೈಸ್ ನೋ. ಈಟ್ ಯುವರ್ ಮೀಲ್ಸ್ ಅಟ್ ಅ ಫಿಕ್ಸ್ಡ್ ಟೈಮ್, ಒಂದು ನಿರ್ದಿಷ್ಟ ಸಮಯಕ್ಕೆ ನಾವು ಊಟ ತಿಂಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಯಾವಾಗ ಮಾಡಬೇಕು, ಲಂಚ್ ಯಾವಾಗ ಮಾಡಬೇಕು, ಎಲ್ಲ ಫಿಕ್ಸ್ಡ್ ಟೈಮ್ ಇರಬೇಕು. ತಿಳಿತಾ, ಈಟ್ ವಿತ್ ನಾವು ಮಾಡ್ತೀವಿ ಸ್ಕೂಲಲ್ಲಿ ಎವ್ರಿ ಡೇ 12 o'clock ಅಂದ್ರೆ 12 o'clock ಹಾರ್ಡ್ಲಿ 12:10 ಆಗ್ಬೋದು ಅಷ್ಟೆ, ನಿಮ್ಗೆ ಲಂಚ್ ಬಿಡ್ತೀವಲ್ಲ ಸ್ಕೂಲಲ್ಲಿ. ಹಾಗೆ ಯಾಕೆ ಅದನ್ನ ಫಿಕ್ಸ್ಡ್ ಟೈಮ್ ಮಾಡ್ತೀವಿ ಅಂದ್ರೆ ಆ ಟೈಮ್ಗೆ ಡೈಲಿ ಊಟ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಂದ್ರೆ ಅದನ್ನ ಪ್ರೊಸೆಸ್ ಮಾಡ್ತಕ್ಕಂತ ಈ ಬಾಡಿ ಕೂಡ ಆ ಟೈಮ್ ಆದ್ರೆ ಅದು ಸಿಕ್ಕಿಲ್ಲ ಅಂದ್ರೆ ಅದು ಕಷ್ಟ ಕೊಡ್ತಾ ಇರ್ತದೆ ಬಾಡಿಗೆ. ಹಾಗೆ ಬೇರೆ ಟೈಮಲ್ಲಿ ಕೊಟ್ಬಿಟ್ರೆ ಅದನ್ನ ನಿಮ್ಗೆ ಅರಗಿಸ್ಕೊಳ್ಳಿಕ್ಕೆ ಸಮಯ ಇರೋದಿಲ್ಲ. ಈಗ ತಿನ್ಬಿಟ್ಟು ಮತ್ತೆ 2 hours ಅಲ್ಲಿ ಮತ್ತೆ ತಿನ್ನೋದು, ದಟ್ ಇಸ್ ಆಲ್ಸೋ ಬ್ಯಾಡ್ ಥಿಂಗ್, ದಟ್ಸ್ ಆಲ್ಸೋ ಬ್ಯಾಡ್ ಥಿಂಗ್, ರೈಟ್? ಗುಡ್ ಥಿಂಗ್ಸ್ ಆರ್ ಈಟಿಂಗ್ ಯುವರ್ ಮೀಲ್ಸ್ ಅಟ್ ಅ ಫಿಕ್ಸ್ಡ್ ಟೈಮ್. ಈಟಿಂಗ್ ಯುವರ್ ಮೀಲ್ಸ್ ಅಟ್ ಅ ಫಿಕ್ಸ್ಡ್ ಟೈಮ್, ಈಟ್ ವಿತ್ ಯುವರ್ ಮೌತ್ ಕ್ಲೋಸ್ಡ್. ಮೌತ್ ಕ್ಲೋಸ್ಡ್, ಬಾಯಿ ಪೂರ್ತಿ ಓಪನ್ ಮಾಡಿಬಿಟ್ಟು ಹಿಂಗ ಹಿಂಗ ತಿನ್ಬಿಟ್ರೆ ಸ್ಮಾಲ್ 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 ವೈರಸಸ್, ಸ್ಮಾಲ್ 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 ಬ್ಯಾಕ್ಟೀರಿಯಸ್, ಅಥವಾ ಇನ್ನೊಬ್ಬ ಸೀನ್ ಇದ್ದು ಇನ್ನೊಬ್ಬ ಇದು ಮಾಡಿರೋದು ಕೆಮ್ಮಿದ್ದು ಇನ್ನೊಂದು ಏನೇ ಇದ್ರು ಕೂಡ ಅದು ನಿಮ್ ಬಾಯಿಯಲ್ಲಿ ಸೇರ್ಬಿಡುತ್ತೆ. ಅದನ್ನೇ ಮಜಾ ಮಾಡ್ಕೋ ತಿನ್ಬಿಟ್ರೆ ಹೋಟೆಲ್ ಹೋಗ್ಬಿಟ್ಟು ಮತ್ತೆ ಆರಾಮ್ ತಪ್ಪುತ್ತೆ. ಓಕೆ, ಯು ಹ್ಯಾವ್ ಟು ಈಟ್ ಯುವರ್ ಮೀಲ್ಸ್ ಫುಡ್ ಬೈ ಕ್ಲೋಸಿಂಗ್ ಯುವರ್ ಮೌತ್. ಮಾಡ್ಬೇಕು. ತಿಳಿತಾ, ಹಿಂಗ್ ಜಾಸ್ತಿ ಲಾರ್ಜ್ ಓಪನ್ ಮಾಡಿ ಬಾಯ್ ಓಪನ್ ಮಾಡಿ ತಿನ್ನೋದಲ್ಲ. ಓಕೆ, ಚೀವ್ ಯುವರ್ ಫುಡ್ ವೆಲ್, ಇದು ಬಹಳ ಇಂಪಾರ್ಟೆಂಟ್. ಚೀವ್ ಯುವರ್ ಫುಡ್ ವೆಲ್, ನೀವು ಫುಡ್ ನ ಚೆನ್ನಾಗಿ ಮೆಲ್ದ ತಿಂದಿಲ್ಲ ಅಂದ್ರೆ ಅದೇ ರೀತಿ ಹೊಟ್ಟೆಗೆ ಹೋಗ್ಬಿಟ್ರೆ ಹೊಟ್ಟೆಯಲ್ಲಿ ಅಷ್ಟು ಡೈಜೆಸ್ಟ್ ಬ್ರೇಕ್ ಡೌನ್ ಮಾಡ್ತಕ್ಕಂತ ಪ್ರಾಸೆಸ್ ಇರೋದಿಲ್ಲ. ತಿಳಿತಾ, ಬ್ರೇಕ್ ಡೌನ್ ಮಾಡೋದು ಮ್ಯಾಕ್ಸಿಮಮ್ ಡೈಜೆಷನ್ ಮಾಡೋದು ನಿಮ್ಮ ಬಾಯಿಯಲ್ಲಿನೇ, ಹಲ್ಲು ನಾಲಿಗೆ ಮತ್ತೆ ನಿಮ್ಮಲ್ಲಿ ಬರ್ತಕ್ಕಂತ ಜೊಲ್ಲು ನಿಮಗೆ ಅದು ಡೈಜೆಷನ್ ಮಾಡಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ತಿಳಿತಾ, ನಿಮ್ ಜೆಲ್ ಜೊಲ್ ಅಂತಿರಲ್ಲ ಅದಕ್ಕೆ ಎನ್ಝೈಮ್ಸ್ ಅಂತಾರೆ, ದಟ್ಸ್ ವೆರಿ ಗುಡ್, ಅದು ಬಹಳ ಒಳ್ಳೆಯದು. ಅಲ್ಲಿಂದ ನಿಮಗೆ ಡೈಜೆಷನ್ ಪ್ರೊಸೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಮೋಸ್ಟ್ ಪಾರ್ಟ್ ಆಫ್ ಯುವರ್ ಫುಡ್ ಈಸ್ ಡೈಜೆಸ್ಟೆಡ್ ಅಟ್ ಮೌತ್ ಇಟ್ಸೆಲ್ಫ್. ಬಾಯಿಯಲ್ಲಿ ಎಷ್ಟು ಚೆನ್ನಾಗಿ ಮೆಲಿತೀರಿ ಅಷ್ಟು ಚೆನ್ನಾಗಿ ನಿಮ್ಗೆ ಡೈಜೆಷನ್ ಆಗುತ್ತೆ, ವೇಸ್ಟ್ ಜಾಸ್ತಿ ಆಗೋದಿಲ್ಲ. ತಿಳಿತಾ, ಇಲ್ಲಾಂದ್ರೆ ವೇಸ್ಟ್ ಆಗಿ ಹೋಗ್ಬಿಡುತ್ತೆ ಮತ್ತೆ ನಿಮ್ಮ ಸ್ಟಮಕ್ ಮೇಲೆ ನಿಮ್ ಬಾಡಿ ಮೇಲೆ ಕೂಡ ನಿಮ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಚೀವ್ ಯುವರ್ ಫುಡ್ ವೆಲ್, ವಾಶ್ ಯುವರ್ ಹ್ಯಾಂಡ್ಸ್ ಪ್ರಾಪರ್ಲಿ ಬಿಫೋರ್ ಅಂಡ್ ಆಫ್ಟರ್ ಮೀಲ್ಸ್. ಕೈನ ಊಟ ಮಾಡೋದಕ್ಕಿಂತ ಮುಂಚೆ ಸೋಪ್ ವಾಟರ್ ಇಂದ ಲಿಕ್ವಿಡ್ ಸೋಪ್ ಹಾಕಿದ್ರೆ ಒಳ್ಳೇದು. ಸೋಪ್ ಇಲ್ಲ ಅಂದ್ರೆ, ಲಿಕ್ವಿಡ್ ಸೋಪ್ ಇಲ್ಲ ಅಂದ್ರೂ ಕೂಡ ಸೋಪ್ ನ ಸ್ವಲ್ಪ ಹಸಿ ಕೈಯಲ್ಲಿ ಹಸಿ ಮಾಡಿಬಿಟ್ಟು ಸೋಪ್ ಮೇಲೆ ತೆಗೆದ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ನೀರಿಂದ ತೊಳ್ಕೊಂಡು ಕೈ ತೊಳ್ಕೊಂಡು ಊಟ ಮಾಡೋದು ಒಳ್ಳೇದು. ಅದೇ ರೀತಿ ಊಟ ಆದ್ಮೇಲೆ ಕೂಡ ಕೈ ತೊಳೆಯೋದು ಇಂಪಾರ್ಟೆಂಟ್, ಮತ್ತೆ ಸೋಪ್ ವಾಟರ್ ಇಂದ. ಯಾಕಂದ್ರೆ ನೀವೆಲ್ಲ ತಿಂದಿರ್ತೀರಲ್ಲ ಆ ಫುಡ್, ಅವೆಲ್ಲ ನಿಮ್ಮ ಉಗುರು ಸಂದಿಯಲ್ಲಿ ಬೆಳಿಗ್ಗೆ ಹತ್ತಿರುತ್ತೆ. ಓಕೆ, ಅದನ್ನ ನೀಟಾಗಿ ಆಮೇಲೆ ಕೂಡ ತೊಳ್ಕೋಬೇಕು, ಇಲ್ಲಾಂದ್ರೂ ಕೂಡ ಮತ್ತೆ ನಿಮಗೆ ಜರ್ಮ್ಸು ನಿಮಗೆ ಇನ್ಫೆಕ್ಷನ್ಸು ಎಲ್ಲ ಆಗ್ತಾ ಇರುತ್ತೆ. ತಿಳಿತಾ, ಅದಕ್ಕೆ ವಾಶ್ ಯುವರ್ ಹ್ಯಾಂಡ್ಸ್ ಪ್ರಾಪರ್ಲಿ, ಚೆನ್ನಾಗಿ ಪ್ರಾಪರ್ ಅಂದ್ರೆ ಚೆನ್ನಾಗಿ ತೊಳಿಬೇಕು ಅಂತ, ಕರೆಕ್ಟಾಗಿ ತೊಳ್ಕೋಬೇಕು ಅಂತ. ಬಿಫೋರ್ ಅಂಡ್ ಆಫ್ಟರ್ ಮೀಲ್ಸ್, ಊಟ ಮಾಡೋದಕ್ಕಿಂತ ಮುಂಚೆ ಊಟ ಆದಮೇಲೆ ಚೆನ್ನಾಗಿ ಕೈ ತೊಳೆಯೋದು ಇಂಪಾರ್ಟೆಂಟ್. ಈವನ್ ಊಟ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಬಾಯಲ್ಲಿ ನೀರ್ ಹಾಕಿ ಗುಳ್ಗುಳು ಮಾಡಿ ಅದನ್ನ ಮುಕ್ಕಳಿಸಿ ಅಂತಾರಲ್ಲ, ಅದಕ್ಕೆ ಮುಕ್ಕಳಿಸಿ ಒಗೆಯೋದು ಒಳ್ಳೆಯದು. ಓಕೆ, ಡು ನಾಟ್ ವೇಸ್ಟ್ ಯುವರ್ ಫುಡ್, ದಟ್ಸ್ ಮೋಸ್ಟ್ ಇಂಪಾರ್ಟೆಂಟ್. ಫುಡ್ ನ ನೀವು ಎಷ್ಟು ತಿಂತೀರೋ, ಹೊಟ್ಟೆಲ್ಲಿ ಎಷ್ಟು ಜಾಗ ನೀವು ಇದೇನೋ ಅಥವಾ ಡೈಲಿ ಎಷ್ಟು ತಿಂತೀರೋ ಅಷ್ಟೇ ತಿನ್ಬೇಕು. ತಿಳಿತಾ,
ಮತ್ತೆ ಫುಡ್ ವೇಸ್ಟ್ ಮಾಡಬಾರ್ದು. ನಾ ಅದು ತಿಂತೀನಿ, ನಾ ಇದು ತಿಂತೀನಿ, ನಾ ಇದು ತಿಂತೀನಿ, ಎಲ್ಲ ಪ್ಲೇಟಲ್ಲಿ ಹಾಕೊಂಡು ಸ್ವಲ್ಪ ತಿಂದ್ಬಿಟ್ಟು ನಾ ವಲ್ಲ ಅಂತ ಕೂತ್ಬಿಟ್ರೆ ಆ ಫುಡ್ ವೇಸ್ಟ್ ಆಗಿರೋದು ನಿಮಗೆ ಗೊತ್ತಾ? ನಮ್ಮ ದೇಶದಲ್ಲಿ ಸುಮಾರು 18% ಜನಸಂಖ್ಯೆಗೆ ಕರೆಕ್ಟ್ ಟೈಮ್ 3 ಹೊತ್ತು ಊಟನೇ ಸಿಗ್ತಾ ಇಲ್ಲ, ಅಥವಾ 2 ಹೊತ್ತು ಊಟನೂ ಸಿಗ್ತಾ ಇಲ್ಲ. 18% ಜನಕ್ಕೆ 1 ಹೊತ್ತು ಊಟನೂ ಹೈಜೀನ್ ಫುಡ್, ಹೈಜೀನ್ ಅಲ್ಲ ನಾರ್ಮಲ್ ಯಾವುದೇ ತರದ ಫುಡ್ ಸಿಗ್ತಾ ಇಲ್ಲ, ಗೊತ್ತಾ ನಿಮ್ಗೆ? ಅದಕ್ಕೆ ಫುಡ್ ವೇಸ್ಟ್ ಮಾಡಬಾರ್ದು. 100 to 18 ಜನಕ್ಕೆ 1 ಹೊತ್ತು ಕೂಡ ಊಟ ಸಿಗ್ತಾ ಇಲ್ಲ, ಮಕ್ಕಳೇ ತಲೆ ಇಟ್ಕೋರಿ. ಸೊ ಅದಕ್ಕಾಗಿ ನಾವು ವೇಸ್ಟ್ ಮಾಡಿದ್ರೆ ಇದು ನ್ಯಾಷನಲ್ ವೇಸ್ಟ್, ಇದು ನ್ಯಾಷನಲ್ ವೇಸ್ಟ್. ಏ ನಮ್ಮ ಪಪ್ಪ ತಂದ್ಕೊಡ್ತಾರ್ರಿ, ನಾನ್ ವೇಸ್ಟ್ ಮಾಡ್ತೀನಿ. ಪಪ್ಪ ತಂದಿರೋದು ರೈತ ಬೆಳೆದಿದ್ದ, ನಿಮ್ ಪಪ್ಪ ಒಂದು ವರ್ಷಕ್ಕೆ 1 ಕ್ವಿಂಟಲ್ ಅಂದ್ರೆ 100 ಕೆಜಿ ಅಕ್ಕಿ ನಿಮ್ ಮನೆಗೆ ಯೂಸ್ ಮಾಡ್ತಾ ಇದ್ರೆ, ನೀವು ವೇಸ್ಟ್ ಮಾಡದೆ ಯೂಸ್ ಮಾಡಿದ್ರೆ ಅದು ನಿಮ್ಗೆ 80 ಕೆಜಿ ತನಾನು ಅಂದ್ರೆ 20 ಕೆಜಿ ತನಾನು ಸೇವ್ ಮಾಡಬಹುದು ರೈಸ್. ತಿಳಿಯುತ್ತಾ ಮಕ್ಕಳೇ? ಆ 20 ಕೆಜಿ ಈಸ್ ನ್ಯಾಷನಲ್ ಸೇವಿಂಗ್ ಅಂಡ್ ಯುವರ್ ಫಾದರ್ ಪಾಕೆಟ್ ಸೇವಿಂಗ್ ಆಲ್ಸೋ. ತಿಳಿತಾ? ವೇಸ್ಟ್ ಮಾಡೋದ್ರಲ್ಲಿ ಉಪಯೋಗ ಇಲ್ಲ, ಹಾಗಾಗಿ ಫುಡ್ ಅನ್ನ ವೇಸ್ಟ್ ಮಾಡಬೇಡ್ರಿ. ತಿಳಿತಾ? ರೈಟ್. ಡು ನಾಟ್ ವೇಸ್ಟ್ ಫುಡ್. ನಮಗೆ ಎಷ್ಟು ಲಾಸ್ಟ್ ಒಂದು ಬೈಟ್ ಇರಬೇಕಾದ್ರೂ ಕೂಡ ಅದನ್ನ ವೇಸ್ಟ್ ಮಾಡಬೇಡ್ರಿ. ತಿಳಿತಾ ಮಕ್ಕಳೇ? ಡು ನಾಟ್ ವೇಸ್ಟ್ ಫುಡ್. ಬಸವಣ್ಣನವರು ಊಟ ಮಾಡಬೇಕಾದ್ರೆ ಊಟ ಮಾಡಿದ ಮೇಲೆ ತಟ್ಟೆ ತೊಳೆದು ಕುಡಿದು ಬಿಡ್ತಿದ್ರಂತ ನೀರು. ತಿಳಿತಾ? ಅಂದ್ರೆ ಅದ್ರಲ್ಲಿ ಹತ್ತಿರಕ್ಕಂತ ಒಂದೊಂದು ಕಣ ಕಣದು ಅನ್ನದ ಕಣ ಕಣದಲ್ಲೂ ವೇಸ್ಟ್ ಮಾಡಬಾರ್ದು ಅಂತಕ್ಕಂಥ ಒಂದು ಸಿದ್ಧಾಂತ ಬಸವಣ್ಣವರದಾಗಿತ್ತು. ಹಾಗೆ ನೀವು ಕೂಡ ಅದನ್ನ ಪಾಲಿಸಿದ್ರೆ ಒಳ್ಳೇದು. ನಾನೇನು ಪ್ಲೇಟ್ ತೋದು ಗುಡಿ ಅಂತ ಹೇಳ್ತಾ ಇಲ್ಲ, ಪ್ಲೇಟ್ ಅಲ್ಲಿ ಒಂದು ಅಗಳು ಬೀಳಲಾರ್ದಂಗ ತಿಂದ್ರೆ ಸಾಕು. ತಿಳಿತಾ ಮಕ್ಕಳೇ? ವೇಸ್ಟ್ ಮಾಡಬೇಡ್ರಿ, ಇದರ ಅರ್ಥ ಫುಡ್ ಅನ್ನ ವೇಸ್ಟ್ ಮಾಡಬೇಡ್ರಿ. ಇನ್ಕ್ಲೂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಇನ್ ಯುವರ್ ಮೀಲ್. ಇನ್ಕ್ಲೂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಇನ್ ಯುವರ್ ಮೀಲ್. ನಮ್ಮ ಫುಡ್ ಅಲ್ಲಿ ಬೇರೆ ಬೇರೆ ವಿವಿಧ ಊಟ ತಿಂಡಿಗಳನ್ನ ತಿನ್ಬೇಕು ಅಂತ. ಬರೀ ನಾನು ಅನ್ನ ಸಾಂಬಾರ್ ತಿಂತೀನಿ, ಅನ್ನ ಫ್ರೈಡ್ ರೈಸ್ ತಿಂತೀನಿ, ಇಲ್ಲ ನಾನು ಇವತ್ತು ಪಲಾವೇ ತಿಂತೀನಿ, ಅಥವಾ ನಾನು ಬರೀ ಚಪಾತಿ ತಿಂತೀನಿ, ಬರೀ ಫ್ರೂಟ್ ತಿಂತೀನಿ, ಬರೀ ಒಂದೆರಡು ಟೊಮ್ಯಾಟೋ ಆಪಲ್ ತಿಂತೀನಿ, ಹೀಗಾದ್ರೆ ನಡೆಯುದಿಲ್ಲ. ಯು ಹ್ಯಾವ್ ಟು ಈಟ್, ಯು ಹ್ಯಾವ್ ಟು ಇನ್ಕ್ಲೂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಎಟ್ ಯುವರ್ ಮೀಲ್. ಊಟ ಮಾಡಬೇಕಾದ್ರೆ ಬೇಳೆಕಾಳುಗಳನ್ನು ಮಾಡಿರ್ತಕ್ಕಂತ ಪಲ್ಲೆ, ತರಕಾರಿ ಮಾಡಿರ್ತಕ್ಕಂಥ ಪಲ್ಲೆ, ಓಕೆ, ಅಂಡ್ ದೀಸ್ ಆರ್ ವೆರಿ ಇಂಪಾರ್ಟೆಂಟ್, ಓಕೆ. ದೀಸ್ ಆರ್ ವೆರಿ ಇಂಪಾರ್ಟೆಂಟ್, ಓಕೆ. ವಿ ಹ್ಯಾವ್ ಟು ಇನ್ಕ್ಲೂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಇನ್ ಯುವರ್ ಮೀಲ್ಸ್ ಆಲ್ವೇಸ್. ವಿ ಹ್ಯಾವ್ ಟು ಇನ್ಕ್ಲೂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಇನ್ ಯುವರ್ ಮೀಲ್. ನಾವು ಊಟ ಮಾಡಬೇಕಾದ್ರೆ ಚಪಾತಿ, ಹೇಳ್ತಾರ ಪಲ್ಲೆ, ಮೊಸರು, ಹೌದಾ, ಆಮೇಲೆ ರೈಸು, ಸಾಂಬಾರು ಇದೆಲ್ಲ ನಾವು ತಿನ್ಬೇಕು. ಆಮೇಲೆ ಅದ್ರ ಜೊತೆ ಸಿಕ್ಕರೆ ಎಗ್ ತಿನ್ಬಹುದು, ಓಕೆ, ಅಂಡ್ ಪಲ್ಸಸ್ ಅಂದ್ರೆ ಬೇಳೆಕಾಳುಗಳು ಕೂಡ ತಿನ್ಬೇಕು, ರೈಟ್. ಸೊ ವಿ ಹ್ಯಾವ್ ಟು ಇನ್ಕ್ಲೂಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಇನ್ ಯುವರ್ ಮೀಲ್. ನಮ್ಮ ಊಟದಲ್ಲಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಇನ್ಕ್ಲೂಡ್ ಮಾಡಬೇಕು, ದಟ್ ಇಸ್ ಗುಡ್, ಓಕೆ. ಸೊ ನೆಕ್ಸ್ಟ್ ಈಸ್ ಲೆಟ್ಸ್ ಆನ್ಸರ್ ಟೈಮ್. ಆನ್ಸರ್ ಟೈಮ್. ಸೊ ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಲೆಸನ್ ಥರೋಲಿ. ಐ ವಿಲ್ ರೀಡ್ ಒನ್ಸ್ ಅಗೇನ್ ದ ಹೋಲ್ ಲೆಸನ್ ಅಂಡ್ ಮೇಕ್ ಯು ಟು ರೀಡ್, ಓಕೆ ಗೈಸ್. ದಿಸ್ ಇಸ್ ದ ಲೆಸನ್ ನಂಬರ್ 3, ದ ಫುಡ್. ಫುಡ್, ರೈಟ್. ವಿ ಆಲ್ ನೀಡ್ ಫುಡ್ ಟು ಲೈವ್ ಅಂಡ್ ಗ್ರೋ. ಇಟ್ ಮೇಕ್ಸ್ ಅಸ್ ಸ್ಟ್ರಾಂಗ್ ಅಂಡ್ ಹೆಲ್ದಿ ಅಂಡ್ ಗಿವ್ಸ್ ಅಸ್ ಎನರ್ಜಿ ಆರ್ ಪವರ್ ಟು ವರ್ಕ್ ಅಂಡ್ ಪ್ಲೇ. ವಿ ಈಟ್ 3 ಮೇನ್ ಮೀಲ್ಸ್ ಇನ್ ಅ ಡೇ, ಬ್ರೇಕ್ಫಾಸ್ಟ್ ಇನ್ ದ ಮಾರ್ನಿಂಗ್, ಲಂಚ್ ಇನ್ ದ ಆಫ್ಟರ್ನೂನ್ ಅಂಡ್ ಡಿನ್ನರ್ ಅಟ್ ನೈಟ್, ಓಕೆ. ಯು ಮಸ್ಟ್ ರೀಡ್, ಯು ಮಸ್ಟ್ ಗೆಟ್ ಫಸ್ಟ್ ಯು ಗೆಟ್ ಫ್ಯಾಮಿಲಿಯರ್ ವಿತ್ ನ್ಯೂ ವರ್ಡ್ಸ್, ಸ್ಟ್ರಾಂಗ್, ಹೆಲ್ದಿ, ಎನರ್ಜಿ, ಪವರ್, ಬ್ರೇಕ್ಫಾಸ್ಟ್, ಲಂಚ್ ಅಂಡ್ ಡಿನ್ನರ್. ಹಿಯರ್ ಐ ಮಾರ್ಕ್ ಆಲ್ ದ ವರ್ಡ್ಸ್. ಸೊ ಯು ಗೆಟ್ ಫ್ಯಾಮಿಲಿಯರ್ ವಿತ್ ದೀಸ್ ವರ್ಡ್ಸ್, ದೆನ್ ಟ್ರೈ ಟು ರೀಡ್ ದ ಲೆಸನ್ word by word, sentence by sentence, and try to understand each and every concept of this lesson, okay. All right, next is where do we get food from.
Where does our food come from? Both from plants and animals give us food. Both plants and animals give us food. ನಮಗೆ ಗಿಡ ಮರಗಳಿಂದನೂ ಫುಡ್ ಸಿಗುತ್ತೆ, ಪ್ರಾಣಿಗಳಿಂದ ಕೂಡ ಫುಡ್ ಸಿಗುತ್ತೆ. ಓಕೆ, ದಟ್ ಐ ಹ್ಯಾಡ್ ಎಕ್ಸ್ಪ್ಲೇನ್ ಟು ಯು. ರೈಟ್, ಸೆರಲ್ಸ್, ಪಲ್ಸಸ್, ಫ್ರೂಟ್ಸ್, ವೆಜಿಟೇಬಲ್ಸ್ ಅಂಡ್ ನಟ್ಸ್ ಕಮ್ ಫ್ರಮ್ ಪ್ಲಾಂಟ್ಸ್. ಸೀರಿಯಲ್ಸ್, ಪಲ್ಸಸ್, ಫ್ರೂಟ್ಸ್, ವೆಜಿಟೇಬಲ್ಸ್ ಅಂಡ್ ನಟ್ಸ್ ಕಮ್ ಫ್ರಮ್ ಪ್ಲಾಂಟ್ಸ್. ವೀಟ್ ಅಂಡ್ ರೈಸ್ ಆರ್ ಸೀರಿಯಲ್ಸ್. ಪೀಸ್, ಬೀನ್ಸ್, ದಾಲ್ ಆರ್ ಕಾಲ್ಡ್ ಪಲ್ಸಸ್. ಬೀನ್ಸ್, ಪೀಸ್, ದಾಲ್ ಆರ್ ಕಾಲ್ಡ್ ಪಲ್ಸಸ್. ರೈಟ್, ನೆಕ್ಸ್ಟ್ ಈಸ್ ವೆಜಿಟೇಬಲ್ಸ್. ಪೊಟ್ಯಾಟೋ ಪೀಸ್, ಬ್ರಿಂಜಾಲ್ ಅಂಡ್ ಕ್ಯಾರೆಟ್ಸ್ ಆರ್ ಸಮ್ ಟೈಪ್ಸ್ ಆಫ್ ವೆಜಿಟೇಬಲ್ಸ್ ಹಿಯರ್. ಯು ನೋ ಅದರ್ ದನ್ ದೀಸ್ ವೆಜಿಟೇಬಲ್ಸ್ ಆಲ್ಸೋ ಟೊಮ್ಯಾಟೋ, ಓಕೆ, ಟೊಮ್ಯಾಟೋ, ಬಾಟಲ್ ಗಾರ್ಡ್, ಕ್ಯಾಬೇಜ್, ಕಾಲಿಫ್ಲವರ್ ಎಕ್ಸೆಟ್ರಾ. ಯು ಆರ್ ಫ್ಯಾಮಿಲಿಯರ್ ವಿತ್ ಪೊಟ್ಯಾಟೋ, ಪೀಸ್, ಬ್ರಿಂಜಾಲ್ ಅಂಡ್ ಕ್ಯಾರೆಟ್. ದೀಸ್ ಆರ್ ದಿ ಸಮ್ ಟೈಪ್ಸ್ ಆಫ್ ವೆಜಿಟೇಬಲ್ಸ್. ಅಂಡ್ ನೆಕ್ಸ್ಟ್ ಆರ್ ಸಮ್ ಟೈಪ್ಸ್ ಆಫ್ ಮ್ಯಾಂಗೋಸ್, ಸಮ್ ಟೈಪ್ಸ್ ಆಫ್ ಫ್ರೂಟ್ಸ್. ಮ್ಯಾಂಗೋಸ್, ಆರೆಂಜ್, ಗ್ರೇಪ್ಸ್ ಅಂಡ್ ಆಪಲ್ಸ್ ಆರ್ ಸಮ್ ಟೈಪ್ಸ್ ಆಫ್ ಫ್ರೂಟ್ಸ್. ಅದರ್ ದನ್ ದೀಸ್ ಫ್ರೂಟ್ಸ್ ಆಲ್ಸೋ ಯು ಆರ್ ಫ್ಯಾಮಿಲಿ ವಿತ್ ಬನಾನಾ, ಗುವಾ, ಫಿಗ್, ಚೆರಿ, ಕಸ್ಟರ್ಡ್ ಆಪಲ್. ಓಕೆ, ಯು ಆಲ್ ಆರ್ ಫ್ಯಾಮಿಲಿ ವಿತ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ರೂಟ್ಸ್. ಅಂಡ್ ನೆಕ್ಸ್ಟ್ ಈಸ್ ವಿ ಗೆಟ್ ಮಿಲ್ಕ್, ಹನಿ, ಎಗ್ಸ್, ಫಿಶ್, ಮೀಟ್ ಅಂಡ್ ಫ್ರಮ್ ಅನಿಮಲ್ಸ್. ವಿ ಗೆಟ್ ಮಿಲ್ಕ್, ಹನಿ, ಎಗ್ಸ್, ಫಿಶ್ ಅಂಡ್ ಮೀಟ್ ಫ್ರಮ್ ಅನಿಮಲ್ಸ್. ಓಕೆ, ನಾವು ಲೆಟ್ಸ್ ಚೆಕ್. ಡೂ ವಿ ಗೆಟ್ ಆಪಲ್ ಫ್ರಮ್ ಪ್ಲಾಂಟ್ಸ್? ಯೆಸ್, ವಿ ಗೆಟ್ ಆಪಲ್ ಫ್ರಮ್ ಪ್ಲಾಂಟ್. ಡೂ ವಿ ಗೆಟ್ ರೈಸ್ ಫ್ರಮ್ ಅನಿಮಲ್ಸ್? ನೋ, ವಿ ಗೆಟ್ ಫ್ರಮ್ ಪ್ಲಾಂಟ್ಸ್. ಓಕೆ, ರೈಟ್. ನೆಕ್ಸ್ಟ್, ಯು ಹ್ಯಾವ್ ಟು ಕಲರ್ ದಿಸ್ ವೆಜಿಟೇಬಲ್. ದಿಸ್ ವೆಜಿಟೇಬಲ್ ಇಸ್ ಕಾಲ್ಡ್ ಆಸ್ ಅ ಬ್ರಿಂಜಲ್. ಯು ಹ್ಯಾವ್ ಟು ರೈಟ್ ದ ನೇಮ್ ಆಫ್ ದಿಸ್ ವೆಜಿಟೇಬಲ್ ಅಂಡ್ ಕಲರ್ ವಿತ್ ಅ ಪರ್ಪಲ್ ಕಲರ್. ಓಕೆ, ರೈಟ್. ನೆಕ್ಸ್ಟ್ ಈಸ್ ಯೋರ್ ವಿ ನೀಡ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್. ವಿ ನೀಡ್ ಟು ಈಟ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ಟು ಸ್ಟೇ ಹೆಲ್ದಿ. ರೈಟ್, ಟು ಸ್ಟೇ ಹೆಲ್ದಿ ವಿ ನೀಡ್ ಟು ಈಟ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್. ರೈಟ್, ಪಲ್ಸಸ್, ಮಿಲ್ಕ್, ಎನರ್ಜಿ, ಎಗ್ಸ್ ಅಂಡ್ ಮೀಟ್ ಹೆಲ್ಪ್ ಅಸ್ ಟು ಗ್ರೋ. ಇಫ್ ಯು ವಾಂಟ್ ಟು ಗ್ರೋ ಹೆಲ್ದಿ ಅಂಡ್ ಸ್ಟ್ರಾಂಗರ್ ವಿ ನೀಡ್ ಟು ಈಟ್ ಪಲ್ಸಸ್. ಬೇಳೆಕಾಳುಗಳು ತಿನ್ಬೇಕು, ಹಾಲು ಕುಡಿಬೇಕು, ಎಗ್ಸ್ ತಿನ್ಬೇಕು, ಮತ್ತೆ ಕೆಲವರು ನಾನ್ ವೆಜಿಟೇರಿಯನ್ ಇದ್ರೆ ಅಥವಾ ನಾನ್ ವೆಜಿಟೇರಿಯನ್ ಇದ್ದವ್ರಿಗೆ ಮಾತ್ರ ಮೀಟ್ ತಿನ್ಬಹುದು. ಓಕೆ, ಕೆಲವರು ಈವನ್ ಎಗ್ಸ್ ಕೂಡ ತಿನ್ನಂಗಿಲ್ಲ. ಆ ಎಗ್ ತಿನ್ನಲಾರ್ದವರು ವಿ ಹ್ಯಾವ್ ಟು ಪ್ರಿಫರ್ ದ ಮಿಲ್ಕ್ ಅಂಡ್ ಪಲ್ಸಸ್ ಅಲಾಟ್. ಬೇಳೆಕಾಳುಗಳು ಮತ್ತೆ ಹಾಲು ಜಾಸ್ತಿ ಪ್ರಮಾಣದಲ್ಲಿ ತಗೋಬೇಕಾಗುತ್ತೆ. ರೈಟ್, ಫ್ರೂಟ್ಸ್, ವೆಜಿಟೇಬಲ್ಸ್ ಅಂಡ್ ನಟ್ಸ್ ಕೀಪ್ ಅಸ್ ಹೆಲ್ದಿ. ದೇ ಪ್ರೊಟೆಕ್ಟ್ ಅಸ್ ಫ್ರಮ್ ಇಲ್ನೆಸ್ಸಸ್. ನಮಗೆ ಚಳಿ, ಜ್ವರ ಇವೆಲ್ಲ ಸಿಕ್ಕಾಗೋದ್ರಿಂದ ತಡೆಗಟ್ಟುತ್ತದೆ. ಯಾವುದು? ವೆಜಿಟೇಬಲ್ಸ್ ಅಂಡ್ ಫ್ರೂಟ್ಸ್. ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಕೀಪ್ ಅಸ್ ಹೆಲ್ದಿ. ದೇ ಪ್ರೊಟೆಕ್ಟ್ ಅಸ್ ಫ್ರಮ್ ಇಲ್ನೆಸ್ಸಸ್. ಚಪಾತೀಸ್, ರೈಸ್, ಶುಗರ್, ಬ್ರೆಡ್ ಅಂಡ್ ಬಟರ್ ಗಿವ್ ಅಸ್ ಎನರ್ಜಿ. ಇಮಿಡಿಯೇಟ್ ನಮಗೆ ಇನ್ಸ್ಟೆಂಟ್ ಎನರ್ಜಿ ಸಿಗೋದ್ರಿಂದ ಊಟ ಮಾಡಿದ ಕೂಡಲೇ ಮತ್ತೆ ಎನರ್ಜಿ ಬಂದಂಗಾಗುತ್ತೆ. ಗೊತ್ತಾ ನಿಮಗೆ? ಊಟ ಮಾಡಿದ ಮೇಲೆ ಏನಾಗುತ್ತೆ, ನಿಮ್ಮ ಎನರ್ಜಿ ವೀಕ್ ಅನಿಸ್ತಾ ಇದ್ರೆ ಸ್ವಲ್ಪ ಊಟ ಮಾಡಿದ ಕೂಡಲೇ ನಿಮಗೆ ಎನರ್ಜಿ ಬರುತ್ತೆ. ಮೀನ್ಸ್ ಇದರಲ್ಲಿ ನಿಮಗೆ ಚಪಾತೀಸ್, ರೈಸ್, ಶುಗರ್, ಬ್ರೆಡ್ ಅಂಡ್ ಬಟರ್ ಗಿವ್ಸ್ ಅಸ್ ಎನರ್ಜಿ. ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಅದಕ್ಕೆ ಇಮಿಡಿಯೇಟ್ ಎನರ್ಜಿ ನಿಮಗೆ ಸಿಗುತ್ತೆ. ಆಮೇಲೆ ಕರ್ಡ್, ಯೋಗರ್ಟ್, ಬಟರ್, ಘೀ, ಪನೀರ್ ಅಂಡ್ ಚೀಸ್. ಕರ್ಡ್, ಯೋಗರ್ಟ್, ಬಟರ್, ಘೀ, ಪನೀರ್ ಅಂಡ್ ಚೀಸ್ ಆರ್ ಮೇಡ್ ಫ್ರಮ್ ಮಿಲ್ಕ್. ದೀಸ್ ಆರ್ ಕಾಲ್ಡ್ ಮಿಲ್ಕ್ ಪ್ರಾಡಕ್ಟ್ಸ್. ದೀಸ್ ಆರ್ ಕಾಲ್ಡ್ ಮಿಲ್ಕ್ ಪ್ರಾಡಕ್ಟ್ಸ್. ಕರ್ಡ್ ಆರ್ ಯೋಗರ್ಟ್, ಬಟರ್, ಘೀ, ಪನೀರ್ ಅಂಡ್ ಚೀಸ್ ಆರ್ ಮೇಡ್ ಫ್ರಮ್ ಮಿಲ್ಕ್. ದೀಸ್ ಆರ್ ನೋನ್ ಆಸ್ ಮಿಲ್ಕ್ ಪ್ರಾಡಕ್ಟ್ಸ್. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಆರ್ ಗುಡ್ ಫಾರ್ ದಿ ಹೆಲ್ತ್ ಆಫ್ ಅವರ್ ಬೋನ್ಸ್. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಆರ್ ದಿ ಗುಡ್ ಫಾರ್ ಅವರ್ ಹೆಲ್ತ್ ಆಫ್ ಅವರ್ ಬೋನ್ಸ್. ದ ಬಟರ್, ಘೀ, ಚೀಸ್ ಅಂಡ್ ಕರ್ಡ್. ದೀಸ್ ಆರ್ ಬಟರ್, ಘೀ, ಚೀಸ್ ಅಂಡ್ ಕರ್ಡ್. ರೈಟ್, ಇಂಟ್ರೆಸ್ಟಿಂಗ್. ಕೌ ಅಂಡ್ ಬಫೆಲೋಸ್ ಆರ್ ನಾಟ್ ಓನ್ಲಿ ಅನಿಮಲ್ಸ್ ದಟ್ ಗಿವ್ ಅಸ್ ಮಿಲ್ಕ್. ಸಮ್ ಪೀಪಲ್ ಡ್ರಿಂಕ್ ದ ಅಂಡ್ ಯೂಸ್ ದ ಮಿಲ್ಕ್ ಆಫ್ ಗೋಟ್ಸ್, ಕ್ಯಾಮಲ್ಸ್ ಅಂಡ್ ಯಾಕ್ಸ್. ನಮ್ ಕೆಲವೊಂದ್ ಕಡೆ ಕೌ ಮತ್ತೆ ಬಫೆಲೋ ಎಲ್ಲಿ ಸಿಗೋದಿಲ್ಲ ಅಲ್ಲಿ ಗೋಟ್ಸ್ ಮತ್ತೆ ಕ್ಯಾಮಲ್ ಮಿಲ್ಕ್ ಕೂಡ ಯೂಸ್ ಮಾಡ್ತಾರೆ. ವಾಟರ್ ಇಸ್ ಇಂಪಾರ್ಟೆಂಟ್ ಟು. ನೀರು ಕೂಡ ಒಳ್ಳೇದು, ಕುಡಿಯೋದು ಬಹಳ ಇಂಪಾರ್ಟೆಂಟ್. ಅವರ್ ಬಾಡಿ ಆಲ್ಸೋ ನೀಡ್ಸ್ ವಾಟರ್. ವಿ ಮಸ್ಟ್ ಡ್ರಿಂಕ್ ಅಟ್ ಲೀಸ್ಟ್ 6 glasses ಆಫ್ ವಾಟರ್ ಎವ್ರಿ ಡೇ. ಡೈಲಿ ನಾವು ಮಿನಿಮಮ್ 6 glasses ಆಫ್ ವಾಟರ್ ಕುಡಿಲೇಬೇಕು. ಫ್ರೆಶ್, ಚೆನ್ನಾಗಿ ಕ್ಲೀನ್ ವಾಟರ್ ಕುಡಿಬೇಕು.
good eating habits. This is the reading time, right? Good eating habits. The food that we eat should be clean, fresh and well cooked. Fruits and vegetables should be washed well before eating or cooking. Eat your meals at a fixed time. Eat with your mouth closed. Chew your food well. Wash your hands properly before and after meals. Do not waste food. Include different kinds of food at your meals. Okay guys, next, answer time. Choose the correct option to fill the blanks. We eat dinner in night, morning, afternoon, night. The correct option is night. We eat dinner at night. Mango is an example of fruit or vegetable, or meat is the example of fruit. We should dash at least 6 glasses of water every day. Waste, drink, throw. We should drink at least 6 glasses of water every day. Right? Next is, match the following with column A and column B. Match column A with column B. Right? This is the cheese. Cheese is made from milk. Eggs from hen. Right? Next is wheat. Wheat from plant. Okay? Right? Next is, answer the following questions. Why should we drink milk? Milk is good for health and bones. Name any 3 food items that we get from plants. Cereals, vegetables and fruits we get from plants. Nodi, ಪಾಠನ ಚೆನ್ನಾಗಿ ಓದ್ಬಿಟ್ಟು ತಿಳ್ಕೊಂಡ್ಬಿಟ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ತಿಳಿತಾ, ಚೆನ್ನಾಗಿ ಕ್ವಶನ್ ಆನ್ಸರ್ಸ್ನ ಮಾಡ್ಬೋದು. ಬರೀ ಕ್ವಶನ್ ಆನ್ಸರ್ಸ್ ಮಾಡೋಕ್ಕಾಗಲಿ, ಬರೆಯೋಕ್ಕಾಗಲಿ, ಇದನ್ನು ಮಾಡೋಕ್ಕಾಗಲಿ ಪಾಠನ ಓದಿಲ್ಲ, ಓದ್ಬಿಟ್ಟು ತಿಳ್ಕೊಂಬಿಟ್ಟು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನೇಮ್ ಎನಿ 3 ಫುಡ್ ಐಟಮ್ಸ್ ದಟ್ ವಿ ಗೆಟ್ ಫ್ರಮ್ ಪ್ಲಾಂಟ್ಸ್. ಸೀರಿಯಲ್ಸ್, ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ವಿ ಗೆಟ್ ಫ್ರಮ್ ಪ್ಲಾಂಟ್ಸ್. ರೈಟ್. 2 ಗುಡ್ ಈಟಿಂಗ್ ಹ್ಯಾಬಿಟ್ಸ್ ದಟ್ ಯು ಫಾಲೋ. Eat your meals at a fixed time. Chew your food well. Okay? You have good habits na ilipate irodu. Right? Next is, name vegetables and fruits given below. These are grapes, this is beans, strawberry and ladyfinger. Okay guys, let's explore. In your notebook, make a list of all your food items that ate yesterday. Write against each item whether it comes from the plant or animals. Ask to your parents for help. See, yesterday you drank milk, you ate banana, you ate chapati, you ate curry, you ate rice, sambar, and you ate some eggs. So list out all the items that you ate yesterday and in front of it write whether milk is from plant or animal. Right? If it is P for plant, A for animal. Right? So write down from egg from milk, egg from animal, milk from animal. Okay? Rice from plant, banana from plant, chapati from plant. Okay? Curd from animals, milk from animals. Right? Rice from animals. Sambar madbekara we need masalas and dal, pulses and its masala, right? That we get from the plant. Right guys, will you do it? Right. Value and life skills. After every lesson, we should understand, we should do something, life skills, some life skills, value and life skills. Avoid food wastage. As I told you, wasting food is a crime according to me. Rahul does not eat the entire food that his mother packs for lunch. He always leaves food on his plate at the home too. Do you think he is doing right thing? That could he do instead? What could he do instead? ಏನ್ ಮಾಡಬೇಕು? ಸಿಕ್ಕಪಟ್ಟೆ ಹಾಕೊಂಡ್ಬಿಡ್ತಾನೆ ಪ್ಲೇಟಲ್ಲಿ, ಸಿಕ್ಕಪಟ್ಟೆ ಫುಡ್ ಎಲ್ಲ ತಂದ್ಬಿಡ್ತಾನೆ. He wastes the more food instead of eating. See,
if you are going to eat only one chapati, small amount of rice with the curd or the sambar in it, that is enough. ಅಷ್ಟೇ ನಿಮ್ ಪ್ಲೇಟ್ ಅಲ್ಲಿ ಇರಬೇಕು, ಅದಕ್ಕಿಂತ ಹೆಚ್ಚಿಗೆ ಇರಬಾರ್ದು. ವೇಸ್ಟ್ ಮಾಡೋದ್ರಿಂದ, ಆಸ್ ಅ ಟೋಲ್ಡ್ ಯು, ಮೋರ್ ದನ್ 80% ಆಫ್ ಇನ್ ಆರ್ ಇಂಡಿಯಾ ದ ಪೀಪಲ್ ಆರ್ ಡೈಯಿಂಗ್ ವಿತ್ ಹಂಗ್ರಿ, ಬಿಕಾಸ್ ಆಫ್ ಹಂಗ್ರಿ. ಅವರು ಹಸಿವು ತಾಳಲಾರದೆ ಸತ್ತೋಗ್ತಾ ಇದ್ದಾರೆ. ಒಂದು ಊಟ ಕೂಡ ಅವರಿಗೆ ಸಿಗ್ತಾ ಇಲ್ಲ, ಒಂದು ಊಟ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಅಲ್ಲಿ ನೀವು ಫುಡ್ ವೇಸ್ಟ್ ಮಾಡಿದ್ರೆ ಇಟ್ಸ್ ಅ ಕ್ರೈಮ್, ಇಟ್ಸ್ ಅ ನ್ಯಾಷನಲ್ ವೇಸ್ಟ್. So hence you should not waste the food. You have to convey, Rahul, that most of the people, most of the children in our India are suffering for hunger and they do not having any food to eat. Any single meal in a day they are not going to get, they are not getting. Hence do not waste the food. You have to tell him this value and this skills you have to teach him. All right, so this is all about the lesson. Let's move on to the workbook. Worksheets of same lesson, that is EVS food. Alright, the next, this is for more exercises for your better practice. Okay, see, represent skills also important. Now yen tilkondidivi, now yen baribeku, heng baribeku, answer yen maadbeku annadu kuda aste important agutte. Okay, give one word for the following. The meal that we eat in the morning is called breakfast. The meal that we eat in the afternoon is called lunch. The meal that we eat in eat at night is called dinner. Right? Next is, give two examples for each of the following: types of cereals, wheat and rice; types of pulses, beans and dal; types of vegetables, potato and peas; types of fruits, mango and orange; type of milk products, butter and ghee. Right? List 5 good eating habits. Eat your meals at a fixed time. Eat with your mouth closed. Chew your food well. Do not waste food. Include different kinds of food items in your meals. Okay? ನೀವು ಡೈಲಿ ಊಟ ಮಾಡಬೇಕಾದ್ರೆ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫುಡ್ ನ ಇನ್ಕ್ಲೂಡ್ ಮಾಡಬೇಕು. ಇಲ್ಲಿ ಡ್ರಾ ಯುವರ್ ಫೇವರೇಟ್ ಫ್ರೂಟ್ ಅಂಡ್ ಫೇವರೇಟ್ ವೆಜಿಟೇಬಲ್ಸ್ ಅಂಡ್ ಕಲರ್ ದಮ್, ಆಲ್ಸೋ ರೈಟ್ ದ ನೇಮ್ಸ್ ಆಫ್ ಇಟ್. ಇಲ್ಲಿ ನಿಮಗೆ ಇದೊಂದು ಆಕ್ಟಿವಿಟಿ ಮನೆಯಲ್ಲಿ ಕೊಡ್ತೀನಿ, ನೀವು ಸ್ವಂತದ್ದು ಮಾಡಿ. ಡ್ರಾ ಯುವರ್ ಫೇವರೇಟ್ ಫ್ರೂಟ್, ಇಲ್ಲಿ ಫ್ರೂಟ್ ಹಾಕಿ, ಇಲ್ಲಿ ವೆಜಿಟೇಬಲ್ ಹಾಕಿ, ನಿಮ್ಮ ಫೇವ್ರೇಟ್. ಟೊಮ್ಯಾಟೊ ಇದ್ರೆ ಟೊಮ್ಯಾಟೊ, ಆ್ಯಪಲ್ ಇದ್ರೆ ಫ್ರೂಟಲ್ಲಿ ಆ್ಯಪಲ್ ಇದ್ರೆ ಆ್ಯಪಲ್. ಸೊ ಇಲ್ಲಿಂದ ಆ್ಯಪಲ್ ಇಳಿಸ್ಬಿಟ್ಟು ಇಲ್ಲೊಂದು ಆ್ಯಪಲ್ ಅಂತ ಬರೀರಿ. ಇಲ್ಲಿ ಟೊಮ್ಯಾಟೊ ಅಥವಾ ಲೇಡಿ ಫಿಂಗರ್ ಯಾವ್ದು ಇಷ್ಟನೋ ಅದನ್ನು ಡ್ರಾ ಮಾಡಿಬಿಟ್ಟು ಅದಕ್ಕೆ ಕಲರ್ ಮಾಡಿ. ಆ ವೆಜಿಟೇಬಲ್ ಆರ್ ಫ್ರೂಟ್ ಕಲರ್ ಹೆಂಗಿರುತ್ತೆ ಅದನ್ನು ಮಾಡಿಬಿಟ್ಟು ಇಲ್ಲಿ ಅದರ ಹೆಸರು ಬರೀಬೇಕು. ದಿಸ್ ಆಕ್ಟಿವಿಟಿ ಐ ಲೀವ್ ಫಾರ್ ಯು, ಯು ಹ್ಯಾವ್ ಟು ಡೂ ಎಟ್ ಯುವರ್ ಹೋಮ್. ಆಯ್ತ್, if at all you find any difficulty in this lesson, this is a very good lesson for you. Right? You have to watch and listen to this video, then you take the textbook and sit along with this video and try to read, try to focus to understand each and every concept of this lesson. Okay guys, if at all you find any doubts, just give me a call between 10 a.m. to 5 p.m. right? Okay, till then, take care. Bye-bye.